ಸೊ ಉಳಿದಿದ್ದು ಇಬ್ಬರು ಇಬ್ಬರು ಕೂಡ ಇಲ್ಲಿ ಸ್ಕ್ವಾಡಸಲ್ಲಿದ್ದಾರೆ ಅಂತ ಗೊತ್ತಿತ್ತು. ಗ್ರೋಝಾ ಇತ್ತು, ಬಟ್ ನೋಡಿ ನನ್ನ ಹೆಲ್ಮೆಟು ಇಲ್ಲ, ವೆಸ್ಟು ಇಲ್ಲ. ಸೊ ನನ್ನ ಟೀಮೇಟ್ ಹೇಳ್ತವನೆ ಹುಷಾರು ಹುಷಾರು ಅಂತೇಳಿ, ನಾನು ಫುಲ್ಲು ಏನಂತಾರೆ ಫುಲ್ ಬೂಮ್ ಬಾಂಬ್ ಮಾಡೋಣ ಅಂತೇಳಿ ಇಲ್ಲಿ ಬಂದೆ. ಹಾಯ್, ನಾನು ನಿಮ್ಮ ಕನ್ನಡ ಗೇಮ ಮತ್ತೊಂದು ಪಬ್ಜಿ ಮೊಬೈಲಿನ ವೀಡಿಯೋ ಜೊತೆ ನಾನು ನಿಮಗೋಸ್ಕರ ಬರ್ತಾ ಇದ್ದೀನಿ. ಗೈಸ್, ನಿಮಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ಅನ್ಕೊಂತೀನಿ. ವೀಡಿಯೋ ಜೊತೆ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ, ಈ ವೀಡಿಯೋಗೆ 1500 ಲೈಕ್ನ ಕಂಪ್ಲೀಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನಗೆ ಸೆನ್ಸಿಟಿವಿಟಿ ಅಂತ ಕೇಳ್ತಿದ್ದೀರಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಇನ್ಸ್ಟಾಗ್ರಾಮ್ದು, ಅಲ್ಲಿ ಫಾಲೋ ಮಾಡಿ, ಅಲ್ಲಿ ಹೈಲೈಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಅಲ್ಲೋಗಿ ಬೇಗ ಬೇಗ ನೋಡಿ, ಓಕೆನಾ? ಅದಾದಮೇಲೆ ಇಲ್ಲಿ ನಾನು ಜಾರ್ಜಪ್ಪೋಲು ಇಳಿದೆ. ಜಾರ್ಜಪ್ಪೋಲು ಇಳಿದ್ಮೇಲೆ ನೀವೇ ನೋಡ್ತಿರ್ಬೋದು, ಏನು ಯಾರು ಇಳಿದಿರಲಿಲ್ಲ. ಸೊ ನಾನು ಅಂದ್ಕೊಂಡೆ ಬೇಗ ಬೇಗ ಲೂಟ್ ಮಾಡಿ ಆಮೇಲೆ ರಶ್ ಮಾಡೋಣ ಅಂದ್ಕೊಂಡ್ವಿ. ಎನ್ಮಿಸ್ ಹುಡುಕಿ ಹುಡುಕಿ ಸಾಕಾಯಿತು. ನೋಡಿ ಇವಾಗ ನಾನು ಎಲ್ಲಿ ಇಳಿತೀನಿ ಅಂತೇಳಿ, ಎಲ್ಲಿ ವೀಡಿಯೋ ಕಟ್ ಮಾಡಿದ್ದೀನಿ ಅಂತ. ಕೋಚಿಂಗಿಗೆ ಬಂದ್ವಿ, ಕೋಚಿಂಗಿಗೆ ಬಂದು ಒಂದು ಬಾಟ್ ಹೊಡೆದೆ ಬಿಡಿ, ಸುಳ್ಳು ಹೇಳಲ್ಲ. ಅದಾದಮೇಲೆ ಇಲ್ಲಿ ಲೆಫ್ಟ್ ಸೈಡಿಗೆ ಫೈರ್ ಸೌಂಡ್ ಬಂತು. ಸೊ ನಾನೇನು ಮಾಡಿದೆ, ಗಾಡಿನ ತಿರುಗಿಸಿದೆ, ನಾನೇ ಡ್ರೈವ್ ಮಾಡ್ತಿದ್ದೆ. ಕೊಡಿಲಿ ನಾನೇ ಐಜಿಎಲ್ ಮಾಡ್ತೀನಿ, ಮ್ಯಾಚು ಅಂತೇಳಿ ಐಜಿಎಲ್ ಅಂದರೆ ಇನ್ ಗೇಮ್ ಲೀಡರ್ ಅಂತ ಇಲ್ಲಿದ್ದರು. ಸೊ ನಾನೇನು ಅಂದ್ಕೊಂಡೆ, ಇಡೀ ಇರುಗುರು ಪೂರ ಸ್ಕ್ವಾಡ್ ಇರುತ್ತೆ, ಸೊ ಆರಾಮಾಗಿ ಹೊಡೆಯೋಣ ಅಂದ್ಕೊಂಡೆ. ಒಂದೆರಡು ಮೂರು ಕಿಲ್ ಆಗುತ್ತೆ ಇಲ್ಲಿ. ವೀಡಿಯೋ ಇನ್ನೇನು ಅಪ್ಲೋಡ್ ಮಾಡೋಕ್ಕಾಗಲ್ಲ, 35 ಜನ ಇದ್ದಾರೆ. ಟೀಮ್ ಕಿಲ್ಸ್ ಎಷ್ಟು ಗೊತ್ತಾ ಇವಾಗ? 2-3 ಇದೆ, ಅಂದರೆ ಬಾಟ್ಸ್ದು ಟೋಟಲ್ ಮ್ಯಾಚ್ ಮುಗಿಯೋಷ್ಟು 30 ಕಿಲ್ ಆಗುತ್ತೆ. ಇಲ್ಲಿ ನೋಡ್ಬೋದು ನಾನು ಯಾರನ್ನೋ ಒಬ್ಬರನ್ನ ನಾಕ್ ಮಾಡಿದೆ, ನನ್ನ ಟೀಮೇಟ್ಸು ಅವ್ರನ್ನ ಕ್ಲಿಯರ್ ಮಾಡಿದ್ರು. ಅದಾದಮೇಲೆ ಇಲ್ಲಿ ನೋಡಿದ್ವಿ, ಓಕೆ ಯಾರು ಇದ್ದಾರೆ ಅಂತ, ಯಾರು ಇರಲಿಲ್ಲ. ಸೊ ಅದಾದಮೇಲೆ ಈ ಕಡೆ ಬಂದು ಪ್ಲೇಯರ್ ಹೊಡೆದ್ವಿ. ಇಲ್ಲಿ ನನ್ನ ಟೀಮೇಟ್ ಒಬ್ಬರು ನಾಕ್ ಮಾಡಿದ್ರೆ ಇಲ್ಲಿ ರಶ್ ಆಯಿತು ಅಂತೇಳಿ. ಸೊ ಇವ್ರು ತುಂಬ ಚೆನ್ನಾಗಿ ಆಡ್ತಿದ್ರು, ನಾನು ಇಲ್ಲಿ ಬಂದೆ, ಇಲ್ಲಿ ಬಂದು ಇಲ್ಲಿ ಮಲ್ಕೊಂಡೆ, ನನ್ನ ಫೈರ್ ಸೌಂಡ್ ಬಂತು. ಸೊ ನಾನೇನು ಮಾಡಿದ್ರೆ ಗೊತ್ತಿತ್ತು, ಆದರೆ ಒಂದೇ ಬುಲೆಟ್ಗೆ ಮೀನ್ಸ್ ಒಂದೇ ಸ್ಪ್ರೇಯಲ್ಲಿ ಬುಲೆಟ್ ಏನಂತಾರೆ ಫೈರ್ ಆಗಲ್ಲ ಅಂತ ಗೊತ್ತಿತ್ತು. ಸೊ ನಾನೇನು ಮಾಡಿದೆ, ಮಲಗಿದೆ, ಅವ್ನು ರೀಲೋಡ್ ಬಂದ ತಕ್ಷಣ ಟಕ್ ಅಂತೇಳಿ ಒಳಗೆ ಬಂದುಬಿಟ್ಟೆ. ಅದಾದಮೇಲೆ ಎನಿಮಿ ಅಲ್ಲೇ ಇದ್ದ, ಅಲ್ಲೇ ಇದ್ದ, ತುಂಬ ಒತ್ತಿದ್ರು, ತುಂಬ ಚೆನ್ನಾಗಿ ಆಡ್ತಿದ್ರು. ನನ್ನ ಟೀಮೇಟು ನಾಕ್ ಮಾಡಿದ್ರು. ಸೊ ಉಳಿದಿದ್ದು ಇನ್ನಿಬ್ರು, ಆದರೆ ನನಗೆ M4ದು ಆಮೋ ಬೇಕಿತ್ತು, ಇನ್ನೊಬ್ಬ ಅಲ್ಲಿ ಎಲ್ಲಿದ್ದಾನೆ ಅಂತ ನಂಗೆ ಗೊತ್ತಿತ್ತು. ಸೊ ನಾನು ಪೀಸಾಗಿ ಆಡ್ತಿದ್ದೆ, ಓಕೆ ನಾನು ನೋಡಿ ಎನಿಮಿಸ್ ಅಲ್ಲಿದ್ದಾನೆ. ಸೊ ನಾನು ಓಪನಲ್ಲಿ ಲೂಟ್ ಮಾಡ್ತಿದ್ದೆ, ಇಲ್ಲಿ ನೋಡಿದೆ ಯಾರು ಇದ್ದಾರೆ ಅಂತ ಕಾಣಿಸ್ಲಿಲ್ಲ ಯಾರು. ಸೊ ಇವಾಗ ಏನಿದ್ರು ಅವ್ನಿಗೆ ಹೊಡಿಬೇಕಿತ್ತು. ಸೊ ನಾನೇನು ಮಾಡಿದೆ, ನನ್ನ ಟೀಮೇಟ್ನ ಅವ್ನು ನಾಕ್ ಮಾಡ್ದ. ಸೊ ಅವ್ನು ರಶ್ ಮಾಡಲ್ಲ ಅಂತ ನನಗೆ ಗೊತ್ತಿತ್ತು, ಯಾಕಂದರೆ ಅವ್ನು ಒಬ್ಬನೇ ಇರೋದಲ್ಲ. ಅದಕ್ಕೆ ಅದಾದಮೇಲೆ ಇಲ್ಲಿ ನೋಡಿ 6x 3x ಸಿಕ್ಸ್ ಎಕ್ಸ್ ಮಾಡ್ಕೊಂಡೆ. ಅದಾದಮೇಲೆ ಸಿಂಗಲ್ ಟ್ಯಾಪ್ ಹೊಡೆದೆ, ಬಟ್ ಅವ್ನು ಪಿ. ಈ ವಿಡಿಯೋ ಸ್ಪಾನ್ಸರ್ ಬಂದುಬಿಟ್ಟು ತ್ರಿವೇ ಆ್ಯಪ್ ಅಂತೇಳಿ. ತ್ರಿವೇ ಆ್ಯಪ್ ಬಂದುಬಿಟ್ಟು ಅಮೆಝಾನಿಂದ ಟ್ರಸ್ಟೆಡ್ ಆ್ಯಪು. ಸೊ ಇದೇನು ಮಾಡುತ್ತೆ ಅಂದರೆ, ಅಮೆಝಾನಿಂದ ಪ್ರಾಡಕ್ಟ್ಸ್ನ ತೊಗೊಂಡು ಆಮೇಲೆ ಸೇಲ್ ಮಾಡುತ್ತೆ. ಇದರಿಂದ ನಮಗೇನಪ್ಪ ಲಾಭ ಅಂದರೆ, ಇದರಿಂದ ಒಂದು ಇನ್ವೈಟಿಂದ ನಮಗೆ 100 ರುಪೀಸ್ ಬರುತ್ತೆ. ಸೊ ನಿಮ್ಮ ಮನೇಲಿ 4-5 ಫೋನ್ ಇದೇ ಇರುತ್ತೆ, ಒಂದು 800-900 ರುಪೀಸ್ ಆರಾಮಾಗಿ ಮಾಡ್ಕೋಬಹುದು. ಆ್ಯಪ್ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತುಂಬ ಜನ ಕೇಳ್ತಿದ್ರಿ, ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈಗ ಒಂದು ನೋಡಿ, ನಾನು ಸುಮ್ಮನೆ ಟ್ರೈ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಮೊದಲು ಬಂದುಬಿಟ್ಟು ಇಲ್ಲಿ ಒಂದಿದೆ ಅಲ್ಲ, ಫಸ್ಟ್ನೇದ್ರ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ನೋಡಿ, ಸ್ಟೆಪ್ 2 ಬಂದುಬಿಟ್ಟು ನೀವು ಡಿಸ್ಕ್ರಿಪ್ಷನ್ ಓದಿ, ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಥರ್ಡ್ ಸ್ಟೆಪ್ ಬಂದುಬಿಟ್ಟು ಗೆಟ್ ಆರ್ಡರ್ ಮೇಲೆ ಮಾಡಿ, ಕನ್ಫರ್ಮ್ ಅಂತ ಮಾಡಿ. ಇವಾಗ ನೋಡಿ, ನೀನು 100 ರೂಪಾಯಿ ಕೊಟ್ಟು ತೊಗೊಂಡಿರ್ತೀರ, ನಾಳೆ ಅದು 150 ಆಗಿರ್ಬೋದು. ಸೊ ನಿಮಗೇನಾಗುತ್ತೆ, 150 ಲಾಭ ಆಗುತ್ತೆ, ಗೊತ್ತಾಯ್ತಾ? ನಿಮಗೆ ಹೆಂಗಿದ್ರು ಎಂಟ್ರಿ ಫ್ರೀಯಾಗಿ 100 ರುಪೀಸ್ ಬಂದಿರುತ್ತಲ್ಲ, ಅದನ್ನ ಹಂಗೆ ವಿಡ್ರಾ ಮಾಡ್ಕೋಬೋದು, ಓಕೆನಾ? ವಿಡ್ರಾ ಆಪ್ಷನ್ ಇದೆ, ವಿಡ್ರಾ ಮೇಲೆ ಕ್ಲಿಕ್ ಮಾಡಿ, ಪ್ಲೀಸಾಗಿ ನಿಮ್ಮ ಅಕೌಂಟಿಗೆ ಬಂದು ದುಡ್ಡು ಬೀಳುತ್ತೆ. ಕ್ಲಿಕ್ ಮಾಡಿದ್ರೆ ಪಾಪ ಅವ್ನಿಗೆ ಎಲ್ಲಿಂದ ಹೊಡಿತಿದ್ದೀನಿ ಅಂತಲೇ ಗೊತ್ತಿಲ್ಲ ನಾನು. ಅದಾದಮೇಲೆ ಇಲ್ಲಿ ಮುಂದೆ ಸ್ಕ್ವಾಡಸಲ್ಲಿ ನಿಲ್ಲಿಸಿದ್ರು, ಆಮ್ದು ಸೌಂಡ್ ಬಂದಿತ್ತು. ಸೊ ನಾನು ಗಾಡಿ ಇಲ್ಲೇ ನಿಲ್ಲಿಸಿದೆ, ನೋಡ್ತಾ ಇದ್ದೆ ಎಲ್ಲರ ಇದಾನ ಅಂತೇಳಿ, ಕಾಣಿಸ್ಲಿಲ್ಲ. ಅದಾದಮೇಲೆ ನನ್ನ ಟೀಮೇಟ್ಸ್ ಹೋಗೋಣ ಬಾ ಅಂದರು, ಮತ್ತು ಅವ್ರು ಡ್ರೈವಿಂಗ್ ನೀನು ಮಾಡು, ನಾನು ಮಾಡು ಅಂತ ಕಾಯ್ತಿದ್ರು. ಅದಕ್ಕೆ ನೀನೇ ಮಾಡು ಅಂತ ನನ್ನ ಟೀಮೇಟು, ಅವ್ರಿಗೂ ಜಗಳ ಆಡ್ಕೊಂಡು ನೀನೇ ಡ್ರೈವ್ ಮಾಡು ಅಂತೇಳಿ ಡ್ರೈವ್ ಮಾಡ್ದೆ. ಇನ್ನೊಂದು ನೋಡ್ತಿರ್ಬೋದು, AWM ಸ್ಕಿನ್ ಇದೆ ಫುಲ್ಲು. ಏನು ಕೊಂಬಿಟ್ಟವ್ರು ಗೊತ್ತಾ, ಸ್ಕಿನ್ ಇರುತ್ತೆ, ಸ್ಕಿಲ್ಸೇ ಇರಲ್ಲ ಸ್ವಲ್ಪ ಜನಕ್ಕೆ. ಎಲ್ಲ ಸ್ಕಿನ್ ಇದೆ, ಅವನ ಹತ್ರ ಫೆರೋಸಿಟಿ ಇದೆ, ಅದು ಇದೆ, ಇದು ಇದೆ, ಏನು ಮಾಡಕ್ಕೆ ಬರಲ್ಲ. ನಿಮ್ಮ ಟೀಮೇಟ್ ಯಾರು ಒಬ್ಬಿಡ್ತಾರೆ, ಎಲ್ಲ ಸ್ಕಿನ್ ಎಲ್ಲ ಇರುತ್ತೆ, ಬಟ್ ಆಡೋಕ್ಕೆ ಬರಲ್ಲ. ನಂತರ ಸ್ಕಿನ್ನು ಇಲ್ಲ, ನನಗೆ ಆಡೋಕ್ಕೂ ಬರಲ್ಲ, ನಾನಂತೂ ಫುಲ್ ನೋವು. ಅದನ್ನೆಲ್ಲ ಬಿಟ್ಟಾಕಿ ಇವಾಗ ಎಲ್ಲಿದ್ದಾರೆ ಅಂತ ಗೊತ್ತಿತ್ತು, ನನ್ನ ಹತ್ರ ಆಮ್ ಇತ್ತು. ಸೊ ನಾನು ಹಾರ್ಡ್ ಪೀಕ್ ಮಾಡ್ತಿದ್ದೆ ಎಲ್ಲಿದ್ದಾನೆ ಅಂತ, ಯಾರೂ ಸ್ಕೋಪಿಂಗ್ ಮಾಡ್ತಿರ್ಲಿಲ್ಲ. ಆದರೆ ಗೊತ್ತಿದ್ದಿದ್ದು ಏನಂದರೆ, ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಂತ. ಸೊ ನಾನೇನು ಮಾಡಿದೆ, ವೇಟ್ ಮಾಡಿದೆ, ಓಕೆನಾ? ನೋಡಿ, ನನ್ನ ಟೀಮೇಟ್ ಒಬ್ಬನ ನಾಕ್ ಮಾಡಿದ್ರು. ಸೊ ಒನ್ ನಾಕಿಗೆ ರಶ್ ಬೇಡ, ತುಂಬ ಚೆನ್ನಾಗಿ ಆಡ್ತಾರೆ, ಇನ್ನೊಂದು ನಾಕ್ ಆದರೆ ರಶ್ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ಓಪನಿಗೆ ಬಂದೆ. ಸೊ ದಟ್ ಆ ಲೆಫ್ಟ್ ವಿಂಡೋದಲ್ಲಿ ಪೀಕ್ ಮಾಡಿದ್ದ, ನಾನು ನಾಕ್ ಮಾಡಿದೆ. ಸೊ ಇವಾಗ ಏನಿದ್ರು ರಶ್ ಮಾಡಬೇಕಿತ್ತು ಅವ್ರ ಮೇಲೆ. ಸೊ ನಾನು ನೋಡಿ ಬಂದೆ, ಕಾರಲ್ಲಿ ಕುತ್ಕೊಂಡೆ ನನ್ನ ಟೀಮೇಟ್ನ. ನಂಬರ್ 4ನ ಮತ್ತೆ ಲಾಸ್ಟ್ ವೀಡಿಯೋದಲ್ಲಿ ಬಿಟ್ಟಂಗೆ ಈ ವಿಡಿಯೋದಲ್ಲೂ ಬಿಟ್ಟು ಟಕ್ ಅಂತ ಹೇಳಿ ರಶ್ ಮಾಡಿದ್ವಿ. ನೀನು ಇಲ್ಲೇ ವಿಂಡೋ ಹತ್ರ ಕುತ್ಕೊಂಡಿದ್ದ, AKMಅಲ್ಲಿ ನೋಡ್ದ. ಅದಾದಮೇಲೆ ನಾನು ನೆಟ್ ಪಿನ್ ತೆಗೆದೆ. ಸೊ ನಂಗೆ ಗೊತ್ತಿದ್ದು ಏನಂದರೆ ಇಲ್ಲೇ ಇದ್ದಾನೆ ಅಂತೇಳಿ, ನನ್ನ ಟೀಮೇಟ್ ರಶ್ ಮಾಡ್ತಾನೆ ಅಂತೇಳಿ ನೆಟ್ ಪಿನ್ನ ಚೇಂಜ್ ಮಾಡಿ ಬೇರೆ ಹತ್ರ ಆಗಿದೆ. ಬಟ್ ಯಾರೂ ಕಿಲ್ ಆಗಲಿಲ್ಲ, ಇಲ್ಲಿ ಡ್ಯಾಮೇಜ್ ಆಗಿತ್ತು ಅಂದರೂ ರಶ್ ಮಾಡಿದೆ. ಅವನಿಗೂ ನಾನು ಫುಲ್ ಡ್ಯಾಮೇಜ್ ಕೊಟ್ಟೆ, ಅವನು ನಾನು ಫುಲ್ ಡ್ಯಾಮೇಜ್ ಕೊಟ್ಟೆ. ನನಗೆ ಒಂದು ಭಯ ಇತ್ತು ಏನಂದರೆ, ಅವ್ನು ಇವಾಗ ಕೆಳಗಾರಿ ಆಗಲಿಲ್ಲ, ನನ್ನ ಟೀಮೇಟು ಹೊಡೆದ್ಬಿಟ್ರು. ನನ್ನ ಟೀಮೇಟು ನಂಬರ್ 4 ನಾಕ್ ಆದರು, ಅಂದರೆ ಬೇರೆಯವರು ನಿನ್ನಿಬ್ಬರು ಇದ್ರಲ್ಲ, ಅವ್ರು ಹೊಡೆದ್ಬಿಟ್ರು. ಅದಾದಮೇಲೆ ಎಲ್ಲಿದ್ದಾನೆ ಅಂತ ನೋಡ್ತಿದ್ವಿ ಎನಿಮೀಸ್ನ, ಅದೇ ಟೈಮಿಗೆ ನನ್ನ ಟೀಮೇಟು ಮಾರ್ಕ್ ಮಾಡ್ತಾರೆ ನೋಡಿ ಇವಾಗ ಅಲ್ಲಿ.
ಒಂದ್ಸತಿ ಮಿಸ್ ಮಾಡಿದ್ದು ಇನ್ನೊಂದ್ಸತಿ ತಪ್ಪು ಮಾಡಬಾರ್ದು. ಸೊ ಇಬ್ರು ನಾಕ್ ಮಾಡಿದ್ವಿ. ಇವಾಗ ಏನಿದ್ರು ರಶ್ ಮಾಡ್ಬೇಕಿತ್ತು. ಸೊ ನಾನು ಮತ್ತೆ ಗಾಡಿ ಎತ್ತಿದೆ. ಆಮ್ ಇತ್ತಲ್ಲ ಒಂದ್ಸತಿ ನಾಕ್ ಮಾಡಿಬಿಟ್ರೆ ರಶ್ ಮಾಡ್ಬಿಡ್ಬೇಕು ಅವರಿಗೆ, ಇವಾಗ ಅವ್ರಿಗೆ ಟೈಮ್ ಕೊಡಬಾರ್ದು. ಸೊ ಇವಾಗ ನೋಡಿ ನನ್ನ ಜೊತೆ ಯಾರಿದ್ದಾರೆ, ನನ್ನ ಜೊತೆ ಇನ್ನೊಬ್ಬ ಅಷ್ಟೇ ಇರೋದು. ಸೊ ನಾವೇನು ಮಾಡಿದ್ವಿ ಪಟ್ಪಟ್ ಅಂತ ಸ್ಟೋರಿ, ನಾನು ಒಬ್ಬನೇ ಇರೋದು ಫುಲ್ಲು, ಇಬ್ಬರು ನಾಕ್ ಮಾಡಿದ್ದೀನಿ ಅಂತೇಳಿ ಅದೇ ನನ್ನ ಟೀಮೇಟು ಕವರಿಗೆ ಬಂದರು. ಇಲ್ಲಿ ಸ್ಮೋಕ್ ಆಗಿತ್ತು, ನಾನೇ ಮಾಡಿ ಗಾಡಿ ಸೂಪರ್ ಮಾಡ್ಕೊಂಡೆ. ನಿಮ್ಗೆ ಯಾರೂ ರಿವೈವ್ ಮಾಡಿಲ್ಲ. ಸೊ ಇನ್ನೊಬ್ಬನ ಅಲ್ಲಿ ಏನೋ ಗೊತ್ತಿಲ್ಲ. ರೈಟ್ ಸೈಡಲ್ಲಿ ಕಾರ್ ಸೌಂಡ್ ಬಂತು, ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ನನ್ನ ಟೀಮೇಟವನ್ನ ಕ್ಲಿಯರ್ ಮಾಡಿಬಿಟ್ರು. ಸೊ ಇದರೊಳಗೆ ಗಾಡಿಯೊಳಗೆ ನನ್ನ ಟೀಮೇಟ್ನ ಹತ್ತಿಸ್ಕೊಂಡೆ. ಅದಾದಮೇಲೆ ಉಳಿದಿದ್ದು ನೋಡಿ, 6 ಜನ ಉಳಿದಿದ್ದಾರೆ, ನಂದು 6 ಕಿಲ್ಲು. ಸೊ ಬಿಡು, ಇನ್ನೇನು ಇದನ್ನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನೆ ಇನ್ನೇನು ರೆಕಾರ್ಡ್ ಮಾಡ್ತೀನಿ. ಸುಮ್ಮನೆ ಮ್ಯಾಚ್ ಮುಗಿಸೋಣ, ಎಲ್ಲರೂ ರಾಶಿ ಕ್ಲಚ್ ಆಗ್ಬೋದು. ಅದೇ ಟೈಮಿಗೆ ಇಲ್ಲೆಲ್ಲ ಫೈರ್ ಬಂತು, ಅಲ್ಲಿ ಕಂಡ ನಾಕ್ ಮಾಡಿದೆ. ಮತ್ತು ಕ್ಲಿಯರ್ ಮಾಡೋಣ ಅಂದ್ಕೊಂಡೆ, ಅದೇ ಟೈಮಿಗೆ ನನ್ನ ಟೀಮೇಟ್ ಕ್ಲಿಯರ್ ಮಾಡಿದ್ರು. ಸೊ ಉಳಿದಿದ್ದು ಇಬ್ಬರು ಕೂಡ ಇಲ್ಲಿ ಸ್ಕ್ವಾಡೋಸಲ್ಲಿ ಇದ್ದಾರೆ ಅಂತ ಗೊತ್ತಿತ್ತು. ಗ್ರೋಜಾ ಇತ್ತು, ಬಟ್ ನೋಡಿ ನನ್ನ ಹೆಲ್ಮೆಟು ಇಲ್ಲ, ವೆಸ್ಟು ಇಲ್ಲ. ಸೊ ನನ್ನ ಟೀಮೇಟ್ ಹೇಳ್ತವನೆ ಹುಷಾರು ಹುಷಾರು ಅಂತೇಳಿ, ನಾನು ಫುಲ್ಲು ಏನಂತಾರೆ ಫುಲ್ ಬೂಮ್ ಬಾಂಬ್ ಮಾಡೋಣ ಅಂತೇಳಿ ಇಲ್ಲಿ ಬಂದೆ. ಫ್ರೀ ಫೈರ್ ಕೊಟ್ಟೆ. ಏನಾಗುತ್ತಾ ಡಿ ಸಿ ಹಿಂಗೆ ಆಗುತ್ತೆ. ಸೊ ಹಿಂಗೆ ಸಾಯೋದು ನಾವು, ಏನು ಮಾಡಕ್ಕೆ ಬರಲ್ಲ. ಗೈಸ್, ನಿಮಗೆ ವೀಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ವೀಡಿಯೋ ಜೊತೆ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಚೆನ್ನಾಗಿ ಹೊಸ ಬಿಡಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವೀಡಿಯೋ ಜೊತೆ ಮತ್ತೊಮ್ಮೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್.